कल्पा मीडिया हाउस ना यूट्यूब चैनल ना यल्ला होसा वीडियो गलनु नियो मदलो नोडलो नम्म चैनल के सब्सक्राइब माड़ी, बेल बटन उत्ती, लाइक माड़ी, शेर माड़ी। ओम तीव्रा सोमास आगैहा शीर्वन्त सुता इमे वायोतान प्रस्तितान पिबा। कल्पा यूट्यूब चैनल ना यल्ला वीक्षकरिगे ಸ್ವಾಗತ ಮತ್ತು ನಮಸ್ಕಾರ. ನಾವು ಮಾರ್ಚ್ 26ರಿಂದ ಏಪ್ರಿಲ್ 1ರ ತನಕ ವಾರ ಭವಿಷ್ಯವನ್ನು ವೀಕ್ಷಣೆ ಮಾಡೋಣ. ಪ್ರಥಮವಾಗಿ ಮೇಷರಾಶಿಯನ್ನು ನೋಡೋದಾದರೆ ಶುಭ ಸುದ್ದಿಯನ್ನು ನೀವು ಕಾಣ್ತೀರಾ, ಹಾಗೆ ದುರ್ಘಟನೆಯ ವಾರ, ಸ್ವಲ್ಪ ದುರ್ಘಟನೆಗಳು ಆಗಾಗ್ಗೆ ಆಗ್ಬೋದು. ಅಷ್ಟೆಲ್ಲ ಆದರೂ ಕೂಡ ಉದ್ಯೋಗದಲ್ಲಿ ಧನಲಾಭವನ್ನು ಗಳಿಸ್ತೀರಾ, ಹಾಗೆ ಪಶುಲಾಭ ಆಗುವಂಥ ಸಾಧ್ಯತೆ ಇದೆ ನಿಮಗೆ. ಹಾಗೆ ಪರಾಕ್ರಮದಲ್ಲಿ ಎಲ್ಲ ಕೆಲಸಗಳಲ್ಲಿ ಉತ್ತಮ ಸಾಧನೆಯನ್ನು ಮಾಡ್ತೀರಾ, ಒಳ್ಳೆ ಸ್ಪಂದನೆ ಅಂತಕ್ಕಂಥದ್ದು ಸಿಗುತ್ತೆ. ವೃತ್ತಿ ಜೀವನದಲ್ಲಿ ಉತ್ತಮವಾದ ಸಮಯ ಅಂತಕ್ಕಂಥದ್ದನ್ನು ಹೇಳ್ಬೋದು. ಉಡುಗೆ ತೊಡೆಯಲ್ಲಿ ಬದಲಾವಣೆಗಳಾಗತ್ತೆ. ಹಾಗೆ ಸಂಭ್ರಮ ಆಚರಣೆ ಅಂತಕ್ಕಂಥದ್ದು ಈ ವಾರದಲ್ಲಿ ನೀವು ಕಾಣ್ತೀರಾ. ಅನಿರೀಕ್ಷಿತ ಕಷ್ಟಗಳು ಬಂದರೂ ಕೂಡ ಅದಕ್ಕೆ ಸೂಕ್ತ ಮತ್ತು ತಕ್ಕ ಪರಿಹಾರವನ್ನು ನೀವು ಕಾಣ್ತೀರಾ. ಧನದಿಂದ ಅಹಂಕಾರ ಮತ್ತು ಮೋಹ ಬರಬಹುದು, ಅದನ್ನು ಕಮ್ಮಿ ಮಾಡಿಕೊಳ್ಳಿ. ತೋಟ ಮತ್ತು ಮನೆಯಲ್ಲಿ ನೀರಿನ ಲಾಭ ಆಗುತ್ತೆ. ಬೋರ್ವೆಲ್ ಹೊಡೆಸಿದ್ರೆ ಅಥವಾ ಬಾವಿ ತೆಗೆಸಿದ್ರೆ ಒಳ್ಳೆ ನೀರು ಬರುತ್ತೆ. ಹಾಗೆ ಜನಾಕರ್ಷಣೆ ಅಂತಕ್ಕಂಥದ್ದು ನಿಮ್ಮಲ್ಲಿರುತ್ತೆ. ಸ್ತ್ರೀಯರ ಮೇಲೆ ಪ್ರಭುತ್ವವನ್ನು ಸಾಧಿಸ್ತೀರಾ. ಸಮಾರಂಭಗಳಲ್ಲಿ ವಿಶೇಷವಾದ ಸ್ಥಾನ ಮತ್ತು ಮಾನ ಅಂತಕ್ಕಂಥದ್ದು ನಿಮಗೆ ಸಿಗುತ್ತೆ. ವಿವಾಹಕ್ಕೆ ಸ್ವಲ್ಪ ಅದೃಷ್ಟದ ಕೊರತೆ ಅಂತಕ್ಕಂಥದ್ದು, ದೈವಿಕ ಬಲ ಅಂತಕ್ಕಂಥದ್ದು ಕಮ್ಮಿ ಕಾಣ್ತಾ ಇದೆ. ಉದ್ಯೋಗದಲ್ಲಿ ಲಾಭವನ್ನು ಗಳಿಸ್ತೀರಾ ಮತ್ತು ಬದಲಾವಣೆ ಆಗಬಹುದು. ಹತ್ತಿ ಕಾರ್ಮಿಕರು, ಹಾಗೆ ದ್ವಿದಳ ಧಾನ್ಯ ಯಾರು ವ್ಯಾಪಾರ ಮಾಡ್ತೀರಾ, ಲಾಟ್ರಿಯ ವ್ಯವಹಾರವನ್ನು ಯಾರು ಮಾಡ್ತೀರಾ, ಅವರಿಗೆ ಲಾಭ ಕಾಣ್ತಾ ಇದೆ ಈ ವಾರದಲ್ಲಿ. ಸ್ವಲ್ಪ ದೃಷ್ಟಿದೋಷಗಳಾಗ್ಬೋದು, ಕಣ್ಣಿಗೆ ತೊಂದರೆ ಆಗ್ಬೋದು. ಶ್ವಾಸನಾಳ ಮತ್ತು ಶ್ವಾಸಕೋಶದಲ್ಲಿ ಸ್ವಲ್ಪ ಸಮಸ್ಯೆ ಉದ್ಭವ ಆಗ್ಬೋದು. ನೀವು ಗಣಪತಿಯ ಆರಾಧನೆಯಿಂದ ಎಲ್ಲ ತೊಂದರೆಗಳು ನಿವಾರಣೆ ಆಗುತ್ತೆ. ವೃಷಭ ರಾಶಿಯನ್ನು ನೋಡೋದಾದರೆ ಭೂಮಿ ಕೃಷಿ ಕ್ಷೇತ್ರದಲ್ಲಿ ಧನವ್ಯಯ ಅಂದರೆ ಕೊಂಡ್ಕೊಳ್ತೀರಾ, ಹಣ ಖರ್ಚಾಗ್ಬೋದು. ನಿಮ್ಮ ಪ್ರಯತ್ನಗಳಿಗೆ ವಿಶೇಷವಾದ ಕೋರಿಕೆ ಮತ್ತು ಮನ್ನಣೆ ಅಂತಕ್ಕಂಥದ್ದು ಸಿಗುತ್ತೆ. ಸರ್ಕಾರದ ಲೆವೆಲ್ನಲ್ಲಿ ನಿಮ್ಮ ಮಾತು ಅಂತಕ್ಕಂಥದ್ದು ನಡೆಯುತ್ತೆ. ಇನ್ನೊಬ್ಬರಿಗೆ ಲಾಭವನ್ನು ಮಾಡಿಕೊಡ್ತೀರಾ, ನಿಮಗೂ ಕೂಡ ಲಾಭ ಆಗುತ್ತೆ. ದೊಡ್ಡ ಕಾಂಟ್ರಾಕ್ಟ್ ಇರ್ಬೋದು, ಹಾಗೆ ಶಸ್ತ್ರ ತಯಾರು ಮಾಡೋದಿರ್ಬೋದು, ಇದರಲ್ಲೂ ಕೂಡ ನೀವು ಲಾಭವನ್ನು ಗೌರವವನ್ನು ಸನ್ಮಾನವನ್ನು ಪಡಿತೀರಾ. ಹಾಗೆ ಉಚ್ಚ ಪದವಿ ಅಂತಕ್ಕಂಥದ್ದು ಪ್ರಾಪ್ತಿ ಆಗ್ಬೋದು, ಹಾಗೆ ಡಬಲ್ ಡಿಗ್ರಿಯನ್ನು ನೀವು ಪಡಿಬೋದು. ಹಾಗೆ ರಾಜಾತಿಥ್ಯ ಅಂತಕ್ಕಂಥದ್ದು ನಿಮಗೆ ಸಿಗತ್ತೆ. ಸ್ವಲ್ಪ ಮೋಜು ಮಸ್ತಿಯಲ್ಲಿ ಈ ವಾರವನ್ನು ನೀವು ಕಳಿತೀರಾ. ಹಾಗೆ ಮಕ್ಕಳಲ್ಲಿ ಸ್ವಲ್ಪ ಸಣ್ಣ ಭಿನ್ನಾಭಿಪ್ರಾಯ ಅಥವಾ ಆಪ್ತರಲ್ಲಿ ಸಣ್ಣ ಭಿನ್ನಾಭಿಪ್ರಾಯ ಅಂತಕ್ಕಂಥದ್ದು ಬರಬಹುದು. ದೇವರ ಧ್ಯಾನ, ಯೋಗ ಮಾರ್ಗ, ಹಾಗೆ ಸ್ಥಳ ನಿಮ್ಮ ಸ್ಥಳದಲ್ಲಿ ದೇವರ ಪೂಜೆಯನ್ನು ಮಾಡೋದರಿಂದ ನಿಮ್ಮ ಶಾಂತಿ ಅಂತಕ್ಕಂಥದ್ದು ವೃದ್ಧಿಯಾಗತ್ತೆ. ಹಾಗೆ ಮದ್ಯ ಮಾರಾಟವನ್ನು ಯಾರು ಮಾಡ್ತೀರಾ, ಅಕ್ಕಿ ಇರ್ಬೋದು, ಶೇರ್ ಮಾರ್ಕೆಟ್ ಇರ್ಬೋದು, ಜಾತ್ರಾ ವ್ಯಾಪಾರ ಇರ್ಬೋದು, ಇದರಲ್ಲಿ ಲಾಭ ಆಗುತ್ತೆ. ಸ್ವಲ್ಪ ಕಿಡ್ನಿಯಲ್ಲಿ ತೊಂದರೆಗಳು ಕಾಣ್ಬೋದು. ಹಾಗೆ ಹೃದಯ ವಿಕಾರ ಅಂತಕ್ಕಂಥದ್ದು ಅದರ ಮುನ್ಸೂಚನೆ ನಿಮಗೆ ಕಾಣುತ್ತೆ. ನೀವು ದುರ್ಗಾ ಶಾಂತಿಯನ್ನು ಮಾಡೋದರಿಂದ ಅಥವಾ ದುರ್ಗೆಯ ಆರಾಧನೆಯನ್ನು ಮಾಡೋದರಿಂದ ನಿಮ್ಮ ಎಲ್ಲ ತೊಂದರೆಗಳು ನಿವಾರಣೆ ಆಗುತ್ತೆ. ಮಿಥುನ ರಾಶಿಯನ್ನು ನೋಡೋದಾದರೆ ವಿವಿಧ ಮೃಷ್ಟಾನ್ನ ಸೇವನೆ ಅಂತಕ್ಕಂಥದ್ದಾಗತ್ತೆ. ಮಾಂಸಾಹಾರವನ್ನು ಸವಿಸವಿಯನ್ನು ನೀವು ಕಾಣ್ತೀರಾ, ವಿಶೇಷವಾದ ಭೋಜನವನ್ನು ಮಾಡ್ತೀರಾ, ಹೊಸ ಮದ್ಯಪಾನವನ್ನು ಮಾಡ್ತೀರಾ, ಹೊಸ ಮದ್ಯ ಸೇವನೆಯನ್ನು ಮಾಡ್ತೀರಾ. ವಿಲಾಸ ಮತ್ತು ಸೌಂದರ್ಯಕ್ಕೆ ವಿಶೇಷವಾದ ಪ್ರಾಮುಖ್ಯತೆ ಪ್ರಾಧಾನ್ಯತೆಯನ್ನು ಕೊಡ್ತೀರಾ. ಪ್ರಯತ್ನಕ್ಕೆ ಸಕಾಲದಲ್ಲಿ ನಿಮಗೆ ಅನುಕೂಲ ಆಗೋದಿಲ್ಲ, ಸ್ವಲ್ಪ ಮುಂದೆ ಹೋಗ್ಬೋದು ಕೆಲಸ ಕಾರ್ಯಗಳು. ಹಾಗೆ ಪಾಲುದಾರರ ಕಾಟಗಳಾಗ್ಬೋದು, ಸ್ವಲ್ಪ ಬೇರ್ಪಡೆ ಅಂತಕ್ಕಂಥದ್ದಾಗ್ಬೋದು ಜಮೀನಿನಲ್ಲಿ. ಮನಸ್ಸಿಗೆ ತೀವ್ರವಾದ ನೋವು ಆಗುತ್ತೆ ಈ ವಾರದಲ್ಲಿ. ಹಾಗೆ ವೃದ್ಧರಿಗೆ, ವಯಸ್ಸಾದವರಿಗೆ
ಸ್ವಲ್ಪ ಭಯಭೀತಿ ಅಂತಕ್ಕಂಥದ್ದು ಜಾಸ್ತಿ ಆಗುತ್ತೆ. ಆಹಾರ ಶೈಲಿಯಲ್ಲಿ ಸ್ವಲ್ಪ ಬದಲಾವಣೆಗಳು ಮಾಡಿಕೊಂಡ್ರೆ ನಿಮ್ಮ ಶಾರೀರಿಕ ನೆಮ್ಮದಿ ನಿಮಗೆ ಬರುತ್ತೆ. ಪತ್ನಿಗೆ ಅವರು ಏನು ಹೇಳ್ತಾರೆ ಅದಕ್ಕೆ ಮನ್ನಣೆಯನ್ನು ಕೊಡ್ತೀರಾ, ವಸ್ತುವನ್ನು ಖರೀದಿ ಮಾಡಿಕೊಡ್ತೀರಾ. ಪ್ರವಾಸದಿಂದ ಅಪಘಾತ ಆಗ್ಬೋದು, ಸ್ವಲ್ಪ ಭೀತಿ ಜಾಸ್ತಿ ಆಗ್ಬೋದು. ಮನೆಯ ಕೆಲಸ ಸ್ವಲ್ಪ ದಿನದ ಮಟ್ಟಿಗೆ ಸ್ಥಗಿತಿ ಅಂತಕ್ಕಂಥದ್ದು ನಿಲ್ಲಬೋದು ಕಟ್ತಾ ಇದ್ದರೆ. ಹಾಗೆ ಯಾರು ಸೀರೆ ವ್ಯಾಪಾರ, ಕಿರಾಣಿ ವ್ಯಾಪಾರ, ಟ್ಯುಟೋರಿಯಲ್ ನಡೆಸ್ತಿರೋ ಅವರಿಗೆ ಲಾಭ ಆಗತ್ತೆ, ಅರ್ಚಕರಿಗೆ ಲಾಭ ಆಗತ್ತೆ. ಅದೇ ರೀತಿ ಯಾರು ಸಣ್ಣ ಉದ್ಯೋಗವನ್ನು ಮಾಡ್ತಾ ಇದ್ದೀರಿ ಅವರಿಗೂ ಕೂಡ ಲಾಭ ಕಾಣುತ್ತೆ. ಮೊಣಕಾಲಿನಲ್ಲಿ ಮುರಿತ ಅಥವಾ ಕೈ ನೋವುಗಳಾಗಬಹುದು, ಹೊಟ್ಟೆ ತೊಂದರೆ ಆಗ್ಬೋದು, ಅಪಚನ ಆಗಬಹುದು. ನೀವು ಶ್ರೀನಿವಾಸ ದೇವರ ಆರಾಧನೆಯನ್ನು ಮಾಡೋದರಿಂದ ನಿಮ್ಮ ಕಷ್ಟಗಳು ದೂರ ಆಗುತ್ತೆ. ಹಾಗೆ ನಾವು ಕರ್ಕಾಟಕ ರಾಶಿಯನ್ನು ನೋಡೋದಾದರೆ ಕೆಲಸ ಕಳೆದುಕೊಳ್ಳುವ ಭೀತಿ, ನಿಮ್ಮ ಕೆಲಸವೇ ಹೋಗ್ಬೋದು ಈ ವಾರದಲ್ಲಿ. ಮನೆಯಲ್ಲಿ ಅತೀವವಾದ ದುಃಖವನ್ನು ಕಾಣ್ತೀರಾ. ಹಾಗೆ ನಿಮ್ಮ ಸಾಧ್ಯತೆಗಳ ಪರಿಮೀರಿ ನೀವು ಪ್ರಯತ್ನ ಮಾಡಿದರೂ ಕೂಡ ಒಳ್ಳೆಯ ಫಲ ಸಿಗೋದಿಲ್ಲ ನಿಮಗೆ. ಅನುಚಿತ ಘಟನೆಗಳು, ಅನುಚಿತ ವರ್ತನೆಗಳು ನಿಮ್ಮಿಂದ ಆಗಬಹುದು. ಹಾಗೆ ನಿಮ್ಮ ಸಹಾಯವನ್ನು ಪಡೆದವರು ನಿಮಗೆ ಅಪಮಾನವನ್ನು ಮಾಡಬಹುದು. ಹಸಿವು, ಬಾಯಾರಿಕೆ, ವ್ಯಾಕುಲ, ಸ್ವಲ್ಪ ಮಾನಸಿಕ ಒತ್ತಡಗಳು ಜಾಸ್ತಿ ಆಗ್ಬೋದು. ಮೌನ ಮತ್ತು ಸಂಯಮದಿಂದ ಇದನ್ನೆಲ್ಲ ನೀವು ಜಯಗಳಿಸ್ಬೋದು, ಈ ತೊಂದರೆಗಳನ್ನು ನಿವಾರಣೆ ಮಾಡ್ಕೋಬೋದು. ಹಲವು ಪರಿಹಾರಗಳನ್ನು ನೀವು ಕಾಣ್ತೀರಾ. ವಿವಾಹ ನಿಶ್ಚಯ ಆಗುವಂತಹ ಸಾಧ್ಯತೆಗಳಿದೆ. ಮಕ್ಕಳಿಂದ ಸ್ವಲ್ಪ ಹಣ ಖರ್ಚು ಮಾಡ್ತಾರೆ, ನಿಮಗೆ ಲೆಕ್ಕವನ್ನು ಸರಿಯಾಗಿ ಕೊಡೋದಿಲ್ಲ. ಹಣ ಹೂಡಿಕೆ ಅಂತಕ್ಕಂಥದ್ದನ್ನು ಈ ವಾರ ಮಾಡಬೇಡಿ, ಮಾಡದೇ ಇದ್ದರೆ ಒಳ್ಳೆಯದು. ಸೌಂದರ್ಯವರ್ಧಕ ವಸ್ತುಗಳು, ಫ್ಯಾನ್ಸಿ ಸ್ಟೋರ್ಗಳು, ಬೆಳ್ಳಿ ಮತ್ತು ಬಂಗಾರದ ವ್ಯಾಪಾರದಲ್ಲಿ ವಿಶೇಷ ಲಾಭ ಆಗತ್ತೆ. ಹಾಲು ವ್ಯಾಪಾರದಲ್ಲೂ ಕೂಡ ನಿಮಗೆ ಲಾಭ ಆಗ್ಬೋದು. ಹೊಟ್ಟೆ ನೋವು ಮತ್ತು ಕರುಳಿನ ಬೇನೆ ಅಂತಕ್ಕಂಥದ್ದು ಈ ವಾರದಲ್ಲಿ ಬರುತ್ತೆ. ನೀವು ಚಂದ್ರಶಾಂತಿಯನ್ನು ಮಾಡೋದಿದೆ ಅಥವಾ ಚಂದ್ರನ ದರ್ಶನವನ್ನು ಮಾಡೋದರಿಂದ ನಿಮ್ಮ ಕಷ್ಟಗಳು ದೂರ ಆಗುತ್ತೆ. ಸಿಂಹರಾಶಿಯನ್ನು ನೋಡೋದಾದರೆ ಶುಭ ಕಾರ್ಯಗಳಿಗೆ ನೀವು ಸಾಕ್ಷಿ ಆಗ್ತೀರಾ. ದೊಡ್ಡ ಸಮಾರಂಭಗಳಲ್ಲಿ ಸ್ವಲ್ಪ ಗುರು ಹಿರಿಯರು ಇರುವಂಥ ಜಾಗದಲ್ಲಿ ನೀವು ಹೋಗ್ತೀರಾ. ಒಳ್ಳೆಯ ಕಾರ್ಯಗಳಿಗೆ ನಿಮಗೆ ಸಹಾಯ ಮಾಡ್ತೀರಾ, ಹಾಗೆ ನೀವು ಸಾಕ್ಷಿ ಆಗ್ತೀರಾ. ಸಮಾರಂಭಗಳಲ್ಲಿ ಬರುವಾಗ ದುರ್ಘಟನೆಗಳಾಗ್ಬೋದು, ಅಪಘಾತ ಆಗ್ಬೋದು. ಕೆಲಸದಲ್ಲಿ ಸಮಯಾಭಾವ ಅಂತಕ್ಕಂಥದ್ದು ಕಮ್ಮಿ ಆಗುತ್ತೆ ನಿಮಗೆ. ಪತ್ನಿಯ ಜೊತೆ ಸಣ್ಣ ಪುಟ್ಟ ಕಿರಿಕಿರಿಗಳಾಗ್ಬೋದು ಈ ವಾರದಲ್ಲಿ. ಮಿತ್ರರಿಂದ ಸೂಕ್ತವಾದ ಸಹಾಯವನ್ನು ಪಡಿತೀರಾ ಈ ವಾರ. ಹಾಗೆ ಸ್ತ್ರೀಯರಿಂದ ಧನಲಾಭ ಮತ್ತು ವಿವಾಹಕ್ಕೆ ಸಹಾಯ ಅಂತಕ್ಕಂಥದ್ದಾಗತ್ತೆ. ಹಾಗೆ ಸಮಾಜ ಸೇವೆಯನ್ನು ಮಾಡ್ತೀರಾ, ಗಾಯನದಲ್ಲಿ ಉನ್ನತ ಶ್ರೇಣಿಯನ್ನು ಪಡಿತೀರಾ. ಹಾಗೆ ಉದ್ಯೋಗದಲ್ಲಿ ಮಿಶ್ರ ಲಾಭ, ಮಿಶ್ರ ಫಲ ಅಂತಕ್ಕಂಥದ್ದಿರುತ್ತೆ ನಿಮಗೆ. ಹಾಗೆ ಮನೆ ನಿರ್ಮಾಣ ವಿಚಾರದ ಯೋಚನೆ ಅಂತಕ್ಕಂಥದ್ದು ಈ ವಾರದಲ್ಲಾಗ್ಬೋದು. ವಸ್ತು ವಿನ್ಯಾಸ, ಸಿವಿಲ್ ಜಡ್ಜ್ಗಳು ಅಥವಾ ವಕೀಲರಿಗೆ ಈ ವಾರ ಲಾಭ ಆಗತ್ತೆ. ಕಟ್ಟಡ ನಿರ್ಮಾಣ ಕಾರ್ಯ, ತರಕಾರಿಗಳು, ಹಣ್ಣು ವ್ಯಾಪಾರದಲ್ಲಿ ಲಾಭವನ್ನು ಕಾಣ್ತೀರಾ. ಸ್ವಲ್ಪ ಹೃದಯ ವಿಕಾರ, ಹಾಗೆ ಮೆದುಳಿನಲ್ಲಿ ರಕ್ತಸ್ರಾವ ಅಂತಕ್ಕಂಥದ್ದಾಗ್ಬೋದು. ನೀವು ಸೂರ್ಯನಾರಾಯಣನ ಆರಾಧನೆಯನ್ನು ಮಾಡೋದರಿಂದ ನಿಮ್ಮ ಎಲ್ಲ ಕಷ್ಟಗಳು ದೂರ ಆಗುತ್ತೆ. ಕನ್ಯಾ ರಾಶಿಯನ್ನು ನೋಡೋದಾದರೆ ಮನೆ ಬಾಗಿಲಿಗೆ ವಿವಾಹ ಯೋಗ, ಶುಭ ಸಮಾರಂಭಗಳಲ್ಲಿ ಸ್ವಲ್ಪ ಅನಾರೋಗ್ಯ ಆದರೂ ಕೂಡ ಆ ಸಮಾರಂಭದಲ್ಲಿ ನೀವು ಭಾಗಿಯಾಗ್ತೀರಾ, ಸಹಾಯ ಮಾಡ್ತೀರಾ. ವಸ್ತ್ರ ಅಲಂಕಾರ ಇತ್ಯಾದಿಗಳ ಪ್ರಾಪ್ತಿಯಾಗತ್ತೆ. ನಿಮ್ಮ ಮನೆಯಲ್ಲಿ ಅಥವಾ ನಿಮ್ಮ ಬ್ಯಾಗ್ನಿಂದ ಹಣ ಕಳವಾಗಬಹುದು, ಎಚ್ಚರವಾಗಿರಿ. ಹಾಗೆ ವಾರಾಂತ್ಯದಲ್ಲಿ ಸ್ವಲ್ಪ ಉದ್ಯೋಗದಲ್ಲಿ ಯಶಸ್ಸನ್ನು ಗಳಿಸುತ್ತೀರಾ, ಧನಪ್ರಾಪ್ತಿಯಾಗತ್ತೆ. ಹಾಗೆ ಪಿತ್ರಾರ್ಜಿತ ಆಸ್ತಿಯಲ್ಲಿ ಸ್ವಲ್ಪ ಪಾಲುದಾರಿಕೆ, ಲಾಭ ಆಗುತ್ತೆ ನಿಮಗೆ. ಹಾಗೆ ಪ್ರೇಮ ಪ್ರಕರಣಗಳಲ್ಲಿ ಸ್ವಲ್ಪ ಅದಕ್ಕೆ ಚಾಲನೆ ಸಿಗತ್ತೆ. ಮನೆಯಲ್ಲಿ ಬೇಡ ಅಂತಿದ್ದರೆ ಅದಕ್ಕೆ ಉತ್ತರ, ಒಳ್ಳೆ ಉತ್ತರ ಅಂತಕ್ಕಂಥದ್ದು ಬರುತ್ತೆ. ಉದ್ಯೋಗಗಳಿಗೆ ಸ್ವಲ್ಪ ಕಷ್ಟಕಾಲ ಆಗಬಹುದು. ರಾಸಾಯನಿಕ ಉತ್ಪನ್ನಗಳು, ಪ್ರಿಂಟು, ವೆಲ್ಡಿಂಗು, ಹಾಗೆ ಜಡ್ಜ್ ಇರ್ಬೋದು, ಇವರಿಗೆ ಲಾಭ ಆಗತ್ತೆ. ಸರ್ಕಾರಿ ನೌಕರಿಯಲ್ಲಿ ಯಾರಿದ್ದೀರಿ ಅವರಿಗೆ ಬಡ್ತಿ ಅಂತಕ್ಕಂಥದ್ದು ಸಿಗ್ಬೋದು. ಸ್ವಲ್ಪ ಕಣ್ಣಿನಲ್ಲಿ ಪೊರೆ ಬರಬಹುದು, ಆಪ್ರೇಷನ್ ಆಗ್ಬೋದು. ಗರ್ಭಾಶಯದಲ್ಲಿ ಸ್ವಲ್ಪ ತೊಂದರೆ ಕಾಣ್ತೀರಾ. ನೀವು ಅನಂತ ಪದ್ಮನಾಭನ ಆರಾಧನೆಯಿಂದ
ಬಂದಿರುವಂತಹ ಕಷ್ಟಗಳನ್ನು ದೂರ ಮಾಡ್ಕೋಬೋದು. ತುಲಾರಾಶಿಯನ್ನು ನೋಡೋದಾದರೆ ಪ್ರೇಮಿಗಳಿಗೆ ಆಪತ್ತು, ನಿಮ್ಮ ಪ್ರೇಮ ಪ್ರಕರಣ ಅಂತಕ್ಕಂಥದ್ದು ಬಯಲಿಗೆ ಬರುತ್ತೆ. ಮನೆಯಲ್ಲಿ ಕಿರಿಕಿರಿ ಮಾಡ್ತಾರೆ, ಮನೆಯಲ್ಲಿ ನಕಾರ ಉತ್ತರ ಸಿಗತ್ತೆ ನಿಮಗೆ. ಹಾಗೆ ಪತ್ನಿ ಮೇಲೆ ಸ್ವಲ್ಪ ಅನುಮಾನ ಅಂತಕ್ಕಂಥದ್ದು ಬರಬಹುದು ಈ ವಾರದಲ್ಲಿ. ಹಾಗೆ ಅವಮಾನದಿಂದ ದುಃಖದ ಕಾರ್ಮೋಡ ಮನೆಯಲ್ಲಾಗತ್ತೆ. ಶತ್ರು ನಾಶವಾಗತ್ತೆ, ಕಾರ್ಯದಲ್ಲಿ ವಿಜಯವನ್ನು ಸಾಧಿಸ್ತೀರಾ. ಹೊಸ ವಸ್ತು, ಹೊಸ ವಾಹನ ಇತ್ಯಾದಿಗಳನ್ನು ಖರೀದಿ ಮಾಡ್ಬೋದು ಈ ವಾರದಲ್ಲಿ. ಬಂದ ಅವಕಾಶವನ್ನು ಚೆಲ್ಲಬೇಡಿ, ಬಂದ ಅವಕಾಶವನ್ನು ಸರಿಯಾಗಿ ಬಳಸ್ಕೊಳ್ಳಿ, ನಿಮಗೆ ಅನುಕೂಲ ಆಗತ್ತೆ. ನೀರು ಮತ್ತು ಶಸ್ತ್ರದಿಂದ ಸ್ವಲ್ಪ ಅಪಾಯ ಕಾಣ್ತಾ ಇದೆ. ಯಾವುದೇ ಹೊಸ ಜವಾಬ್ದಾರಿಯನ್ನು ಈ ವಾರದಲ್ಲಿ ತೆಗೆದುಕೊಳ್ಳಬೇಡಿ, ನಿಮಗೆ ಆಪತ್ತಾಗ್ಬೋದು. ಹಾಗೆ ವಿದ್ಯಾರ್ಥಿಗಳಿಗೆ ಮಿಶ್ರ ಫಲ ಅಂತಕ್ಕಂಥದ್ದು ಈ ವಾರದಲ್ಲಾಗತ್ತೆ. ಕ್ರೀಡಾ ಕ್ಷೇತ್ರದಲ್ಲಿ ಮುಂದೋಗ್ತೀರ, ಸಹಾಯ ಆಗತ್ತೆ, ಹಾಗೆ ಜಯವೂ ಕೂಡ ನಿಮಗೆ ಸಿಗತ್ತೆ. ಹಾಗೆ ಆಕ್ಸಿಡೆಂಟ್ ಆದರೆ ಪ್ರಾಣಾಪಾಯದಿಂದ ಪಾರಾಗ್ತೀರ. ದೇವರ ಆರಾಧನೆಯಿಂದ ಮನಃಶಾಂತಿ ನಿಮಗೆ ದೊರೆಯುತ್ತೆ. ಮನೆಯಲ್ಲಿ ಕೆಲಸಕ್ಕೆ ಆದ್ಯತೆಯನ್ನು ನೀಡಬೇಕು, ಕೆಲಸವನ್ನು ನೀವೇ ಮಾಡಬೇಕು. ಹೈನುಗಾರಿಕೆ, ಪಶುಸಂಗೋಪನೆ, ಹಾಗೆ ವೃದ್ಧಾಶ್ರಮಗಳಿರ್ಬೋದು, ಬ್ಯಾಗ್ ನಿರ್ಮಾಣ, ಸಣ್ಣ ಪುಟ್ಟ ಗಾಡಿ ವ್ಯಾಪಾರದಲ್ಲಿ ಲಾಭವನ್ನು ಗಳಿಸ್ತೀರಾ. ದೃಷ್ಟಿದೋಷಗಳು ಜಾಸ್ತಿ ಆಗ್ಬೋದು, ಶುಗರ್ನಲ್ಲಿ ವೇರಿಯೇಷನ್ ಆಗುತ್ತೆ. ನೀವು ಲಕ್ಷ್ಮಿಯ ಆರಾಧನೆಯನ್ನು ಮಾಡೋದರಿಂದ ನಿಮ್ಮ ಕಷ್ಟಗಳು ದೂರ ಆಗುತ್ತೆ. ವೃಶ್ಚಿಕ ರಾಶಿಯನ್ನು ನೋಡೋದಾದರೆ ಹಲವಾರು ಉದ್ಯೋಗಗಳಲ್ಲಿ, ಹಲವಾರು ಸಮಸ್ಯೆಗಳಲ್ಲಿ ನೀವು ಪಾಲ್ಗೊಳ್ತೀರಾ. ಆಯುಧ ಕಬ್ಬಿಣದಿಂದ ಸ್ವಲ್ಪ ಅಪಾಯ ಕಾಣ್ತಾ ಇದೆ. ಆದರೂ ಕೂಡ ಸಂತಾನ ಫಲದ ಯೋಗ, ಅದರಿಂದ ಸಂತೋಷ ಅಂತಕ್ಕಂಥದ್ದು ಪ್ರಾಪ್ತಿಯಾಗತ್ತೆ. ಮಕ್ಕಳಿಗೆ ಉಚ್ಚ ಶಿಕ್ಷಣ ಭಾಗ್ಯ ಈ ವಾರದಲ್ಲಿ ಆಗ್ಬೋದು. ಹಾಗೆ ಅತ್ಯಂತ ಸಹಾಯದಿಂದ, ಅನ್ಯರ ಸಹಾಯದಿಂದ, ಅತ್ಯಂತ ಕಷ್ಟದಿಂದ ವಿವಾಹ ಯೋಗ ಅಂತಕ್ಕಂಥದ್ದು ಅನಿರೀಕ್ಷಿತವಾಗಿ ಬರಬಹುದು. ಹಾಗೆ ವೆಚ್ಚವೂ ಕೂಡ ಅನಿರೀಕ್ಷಿತವಾಗಿ ಆಗ್ಬೋದು. ಸಾಲಬಾಧೆ ನಿಮ್ಮನ್ನು ಕಾಡುತ್ತೆ ಈ ವಾರದಲ್ಲಿ. ಹಿರಿಯರಿಗೆ ಸ್ವಲ್ಪ ಅನಾರೋಗ್ಯ ಅಂತಕ್ಕಂಥದ್ದಾಗ್ಬೋದು. ಆಭರಣ ಮತ್ತು ವಸ್ತು ಜಾಗ ತಪ್ಪಿ ಎಲ್ಲೋ ಇಡ್ತೀರಾ, ಹುಡುಕ್ತೀರಾ, ಸ್ವಲ್ಪ ಚಿಂತೆ ಆಗತ್ತೆ. ಶಿಕ್ಷಣ ಕ್ಷೇತ್ರದಲ್ಲಿ ಉತ್ತಮವಾದ ಸಾಧನೆಯನ್ನು ಮಾಡ್ತೀರಾ. ಸಮಯೋಚಿತ ಕೆಲಸವನ್ನು ನೀವು ಮಾಡಬೇಕು ಅಥವಾ ಮಾಡಿ. ಬಾಲ್ಯ ಸ್ನೇಹಿತರ ಸಂಯೋಗ ಅಂತಕ್ಕಂಥದ್ದಾಗತ್ತೆ. ನಿಮಗೆ ಗೋಧಿ, ರಾಗಿ, ಹಾಗೆ ಬೇಕರಿ ಐಟಮ್ಗಳು, ಸಿಹಿ ತಿನಿಸುಗಳು ಈ ವ್ಯಾಪಾರದಲ್ಲಿ. ಪ್ರಾಧ್ಯಾಪಕರಿಗೂ ಕೂಡ ಈ ವಾರದಲ್ಲಿ ಲಾಭ ಬರುತ್ತೆ. ಸ್ವಲ್ಪ ಕ್ಯಾನ್ಸರ್ ಭೀತಿ ಬರಬಹುದು ಅಥವಾ ಥೈರಾಯ್ಡ್ ಮತ್ತು ಬಿ ಪಿಗಳಲ್ಲಿ ವ್ಯತ್ಯಾಸಗಳಾಗ್ಬೋದು. ನೀವು ನಾಗದೇವರ ಆರಾಧನೆಯನ್ನು ಮಾಡೋದರಿಂದ ನಿಮ್ಮ ಎಲ್ಲ ಕಷ್ಟಗಳು ದೂರ ಆಗುತ್ತೆ. ಧನುರಾಶಿಯನ್ನು ನೋಡೋದಾದರೆ ಬಂದ ಕಷ್ಟಗಳಿಗೆ ಧಾರ್ಮಿಕ ಪರಿಹಾರಗಳು, ದೇವರ ದರ್ಶನ, ಪೂಜೆ, ಪುನಸ್ಕಾರ, ಹೋಮ ಇತ್ಯಾದಿಗಳನ್ನು ಮಾಡೋದರಿಂದ ಈ ಕಷ್ಟಗಳು ಪರಿಹಾರ ಆಗುತ್ತೆ. ಹಾಗೆ ಅಪಮಾನಗಳು ಮತ್ತು ಆರೋಪಗಳು ಕೂಡ ಈ ವಾರದಲ್ಲಿ ಬರಬಹುದು. ಇದರಿಂದ ಅರೆಸ್ಟ್ ಅಥವಾ ಬಂಧನ ಆಗುವಂಥ ಸಾಧ್ಯತೆ ಇದೆ. ಹಾಗೆ ಇಷ್ಟೆಲ್ಲ ಆದರೂ ಕೂಡ ಒಂದು ಸಂತಾನ ಭಾಗ್ಯ ಅಂತಕ್ಕಂಥದ್ದು ನಿಮಗಾಗ್ಬೋದು, ಅದರಿಂದ ಸಮಾಧಾನ. ಪತ್ನಿಗೆ ಸ್ವಲ್ಪ ಕಾಲಿಗೆ ಪೆಟ್ಟು ಬೀಳುವಂತಹ ಭೀತಿ ಇದೆ. ಸ್ನೇಹಿತರು ಮತ್ತು ಮಿತ್ರರಿಂದ ಸಹಾಯ ಆಗತ್ತೆ, ಸಹಾಯ ಹಸ್ತವನ್ನು ಕೋರ್ತಾರೆ, ಕೊಡ್ತಾರೆ. ಸ್ತ್ರೀಯರಿಗೆ ವಿವಾಹ ಬಲ ಅಂತಕ್ಕಂಥದ್ದಿದೆ. ಹೂಡಿಕೆ ಮಾಡಬೇಕಾದ್ರೆ ಎಚ್ಚರದಿಂದ ಹೆಜ್ಜೆ ಇಡಿ. ಹಾಗೆ ಹೊಸ ಹೂಡಿಕೆ ಇದ್ದರೆ ಅದನ್ನು ಮಾಡಬೇಡಿ. ಕ್ರೀಡೆಯಲ್ಲಿ, ಆಟದಲ್ಲಿ ಸ್ವಲ್ಪ ಹೊಡೆದಾಟಗಳಾಗ್ಬೋದು. ಭಗ್ನ ಪ್ರೇಮ ಯೋಗ ಆಗಬಹುದು ಈ ವಾರದಲ್ಲಿ. ಗೃಹ ನಿರ್ಮಾಣ, ಹಾಗೆ ಕಬ್ಬಿಣ, ಸಿಮೆಂಟು, ಯಾರು MBA ಕಲ್ತಿದ್ದೀರಿ, ವಾಣಿಜ್ಯ ವಿಷಯದಲ್ಲಿ ಪರಿಣಿತರಾಗಿದ್ದೀರಿ, ಲೆಕ್ಕ ಪರಿಶೋಧನೆಯನ್ನು ಮಾಡ್ತೀರಿ, ಇವರಿಗೆ ಲಾಭ ಆಗುತ್ತೆ. ಹಾಗೆಯೇ ಕಾಲು ನೋವಾಗ್ಬೋದು, ಗ್ಯಾಸ್ಟ್ರಿಕ್ ಆಗ್ಬೋದು. ದತ್ತಾತ್ರೇಯನ ಆರಾಧನೆಯಿಂದ ಈ ವಾರ ಒಳ್ಳೆಯ ಫಲ ಸಿಗತ್ತೆ. ಹಾಗೆ ಮಕರ ರಾಶಿಯನ್ನು ನೋಡೋದಾದರೆ ನಿರ್ಮಾಣ ಕಾರ್ಯದಲ್ಲಿ ಇರುವಂತಹ ಮನೆಗಳು ಪೂರ್ಣ ಆಗತ್ತೆ. ಸರ್ವ ಕಾರ್ಯದಲ್ಲಿ ಉತ್ತಮವಾದ ಸಾಧನೆಯನ್ನು ಮಾಡ್ತೀರಾ, ಪ್ರಗತಿಯನ್ನು ಹೊಂತೀರಾ. ಧನಲಾಭ, ವಸ್ತುಲಾಭ ಎರಡೂ ಆಗತ್ತೆ. ಸರ್ಕಾರಿ ಕ್ಷೇತ್ರದಲ್ಲಿ ಸ್ವಲ್ಪ ಒತ್ತಡಗಳು, ಕೆಲಸ ಜಾಸ್ತಿ ಆಗ್ಬೋದು. ಜವಾಬ್ದಾರಿಯಿಂದ ಈ ಕಾರ್ಯವನ್ನು ನೀವು ನಿರ್ವಹಿಸ್ತೀರಾ.
ಬೇಜವಾಬ್ದಾರಿ ಮಾಡಿದರೆ ನಿಮಗೆ ತೊಂದರೆಗಳಾಗ್ಬೋದು, ನಷ್ಟಗಳಾಗ್ಬೋದು. ಸುಂದರ ಗ್ರಹ ನಿರ್ಮಾಣ ಯೋಗ ಇದೆ ಈ ವಾರದಲ್ಲಿ. ಉದ್ಯೋಗದಲ್ಲಿ ಮಳಿಗೆ ನಿರ್ಮಾಣ, ಹೊಸ ಕನ್ಸ್ಟ್ರಕ್ಷನ್ ಮಾಡ್ಬೋದು. ಮಂತ್ರಸಿದ್ಧಿ, ಹಾಗೆ ಹಲವು ದಿನಗಳ ಪ್ರಯತ್ನಕ್ಕೆ ವಿಶೇಷವಾದ ಚಾಲನೆ ಅಂತಕ್ಕಂಥದ್ದು ಸಿಗತ್ತೆ. ಹೊಸ ಉದ್ಯೋಗ, ಸ್ಥಳಾಂತರ ಆಗಬಹುದು. ನಿಮ್ಮ ಕಾರ್ಯಕ್ಕೆ ಹಿರಿಯರ ಮನ್ನಣೆ ಮತ್ತು ಹಿರಿಯರ ಶ್ಲಾಘನೆ ಅಂತಕ್ಕಂಥದ್ದಾಗತ್ತೆ. ಔಷಧಿ ಉಪಚಾರಗಳಲ್ಲಿ ಬದಲಾವಣೆಯ ಲಾಭ ಆಗ್ಬೋದು ನಿಮಗೆ. ಹಾಗೆ ಸಮೂಹ ಉದ್ಯೋಗ, ರಾಜಕೀಯ ಉದ್ಯೋಗ, ಹಾಗೆ ರೆಸ್ಟೋರೆಂಟ್ಗಳು, ಬಾರ್ ಆ್ಯಂಡ್ ರೆಸ್ಟೋರೆಂಟ್, ಮೀನು ಮತ್ತು ಸಮುದ್ರದ ವಿಚಾರದಲ್ಲಿ ನಿಮಗೆ ಲಾಭ ಆಗತ್ತೆ. ತಲೆನೋವು ಮತ್ತು ಗುಪ್ತಾಂಗಗಳ ತೊಂದರೆಗಳಾಗಬಹುದು. ನೀವು ಶನಿದೇವರ ಆರಾಧನೆಯನ್ನು ಮಾಡುವುದರಿಂದ ನಿಮಗೆ ಒಳ್ಳೆಯ ಫಲ ಅಂತಕ್ಕಂಥದ್ದು ಸಿಗತ್ತೆ. ಹಾಗೆ ಕುಂಭರಾಶಿಯನ್ನು ನೋಡೋದಾದರೆ ಮನಸ್ಸಿನಲ್ಲಿ ಕ್ರೂರತೆ, ಕ್ರೌರ್ಯ, ಸಿಟ್ಟು, ಹಾಗೆ ದುಡುಕು, ದುಮ್ಮಾನ ಇತ್ಯಾದಿಗಳು ಬರ್ಬೋದು. ವಿಕಾರವಾದ ಮನಸ್ಸಾಗ್ಬೋದು. ಕೆಟ್ಟ ನಡತೆಗೆ ನಿಮ್ಮ ಹೆಜ್ಜೆ ಹೋಗುತ್ತೆ ಈ ವಾರದಲ್ಲಿ, ಅದನ್ನು ಸ್ವಲ್ಪ ಕಮ್ಮಿ ಮಾಡಿಕೊಳ್ಳಿ. ಒಳ್ಳೆಯ ಕೆಲಸಕ್ಕೆ ನಿಮ್ಮ ಪ್ರಯತ್ನಕ್ಕೆ ನಿಮಗೆ ಉತ್ತಮವಾದ ಫಲ ಇದೆ. ಸುವರ್ಣ ಲಾಭ ಅಂತಕ್ಕಂಥ ಆಗ್ಬೋದು. ಕಂಚು, ತಾಮ್ರ, ಹಿತ್ತಾಳಿ, ಇದು ಕೂಡ ನಿಮಗೆ ಲಾಭ ಆಗತ್ತೆ. ತೀರ್ಥಕ್ಷೇತ್ರಗಳಿಗೆ ದರ್ಶನ ಮಾಡ್ತೀರಾ, ಅಲ್ಲೂ ಕೂಡ ಶುಭ ಸುದ್ದಿ ಅಂತಕ್ಕಂಥದ್ದು ನಿಮಗೆ ಬರ್ಬೋದು. ವಿವಾಹ ಯೋಗ ಇದೆ. ಹಾಗೆ ಧಾರ್ಮಿಕ ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡ್ತೀರಾ. ಕೆಲಸದಲ್ಲಿ ಅನುಚಿತ ವರ್ತನೆಯಿಂದ ರಾಜಕ್ರೋಧಗಳಾಗಬಹುದು, ಸ್ವಲ್ಪ ಸಂಯಮ ಇರಲಿ. ಹಾಗೆ ಪ್ರೇಮ ಪ್ರಕರಣಕ್ಕೆ ಶುಭ ಸುದ್ದಿ ಈ ವಾರದಲ್ಲಿ ಬರುತ್ತೆ. ಹಾಗೆ ಸ್ಥಳ ಬದಲಾವಣೆಯ ಯೋಗವನ್ನು ನೀವು ಕಾಣ್ತೀರಾ. ಸ್ವಲ್ಪ ಆರೋಗ್ಯ ಸುಧಾರಣೆ ಆಗತ್ತೆ. ಮನೆ ಹತ್ತಿರ ಅಕ್ಕಪಕ್ಕದಲ್ಲಿ ಜಾಗ ಖರೀದಿ ಯೋಗ ಇದೆ. ಹರಳು, ಪೊಲೀಸ್ ಡಿಪಾರ್ಟ್ಮೆಂಟು, ವ್ಯಾಪಾರ, ಹಾಗೆ ಮಿಲಿಟ್ರಿಯಲ್ಲಿ ಯಾರಿದ್ದೀರಿ ಅವರಿಗೆ ಲಾಭ ಆಗತ್ತೆ. ಸ್ವಲ್ಪ ಮುಖದಲ್ಲಿ ಮಡವೆಗಳಾಗ್ಬೋದು, ಕಪ್ಪು ಕಲೆಗಳಾಗ್ಬೋದು, ಶ್ವಾಸಕೋಶದಲ್ಲಿ ಕಫ ಕಟ್ಟಬೋದು. ನೀವು ನವಗ್ರಹಗಳ ಆರಾಧನೆಯನ್ನು ಮಾಡೋದರಿಂದ ನಿಮ್ಮ ರಾಶಿಗೆ ಒಳ್ಳೆಯ ಫಲ ಸಿಗತ್ತೆ. ಮೀನರಾಶಿಯನ್ನು ನೋಡೋದಾದರೆ ಉಚ್ಚ ಪದವಿ ಪ್ರಾಪ್ತಿ, ಪಿ ಎಚ್ ಡಿ ಯಾರು ಮಾಡ್ತಾ ಇದ್ದೀರಿ ಅವ್ರಿಗೆ ಪಿ ಎಚ್ ಡಿ ಪೂರ್ಣ ಆಗತ್ತೆ. ಹಾಗೆ ಪ್ರವಾಸದಲ್ಲಿ ಬದಲಾವಣೆಗಳಾಗ್ಬೋದು, ಸ್ಥಳ ಬದಲಾವಣೆಗಳಾಗ್ಬೋದು. ಅದೃಷ್ಟ ಲಕ್ಷ್ಮಿ ನಿಮ್ಮ ಜೊತೆಗೆ ಇರ್ತಾಳೆ, ಯಾವತ್ತು ನಿಮ್ಮ ಬಲವನ್ನು ಜಾಸ್ತಿ ಮಾಡ್ತಾಳೆ. ಹಿತಶತ್ರುಗಳಿಂದ ಪೀಡೆಯಾದರೂ ಕೂಡ ಆ ಪೀಡೆ ಹೊರಗಡೆ ಹೋಗುತ್ತೆ. ಪರಸ್ತ್ರೀ ವ್ಯಾಮೋಹ ಅಂತಕ್ಕಂಥದ್ದು ಆಗ್ಬೋದು. ಕಾರ್ಯಗಳಲ್ಲಿ ನಿರ್ಬಂಧವನ್ನು ಹೇರ್ಬೋದು ನಿಮ್ಮ ಮೇಲೆ. ಯೋಚನೆ ಜಾಸ್ತಿ ಆಗ್ಬೋದು. ವಿದ್ಯೆಯಲ್ಲಿ ಪ್ರಗತಿಯನ್ನು ಪಡಿತೀರಾ. ಸ್ವಗ್ರಾಮದ ವ್ಯಾಮೋಹ, ಮೂಲ ಮನೆಯ ವ್ಯಾಮೋಹ ಜಾಸ್ತಿ ಇರುತ್ತೆ. ಗುರು ಹಿರಿಯರ ದರ್ಶನವನ್ನು ಮಾಡ್ತೀರಾ ಈ ವಾರದಲ್ಲಿ. ತೋಟದಲ್ಲಿ ಸ್ವಲ್ಪ ನೀರಿನ ಅಭಾವ ಆಗ್ಬೋದು. ಯೋಗ, ಧ್ಯಾನ, ಇದರಿಂದ ನಿಮಗೆ ಒಳ್ಳೆಯದಾಗತ್ತೆ. ಯಾರು ಪ್ರಿಂಟಿಂಗ್ ಪ್ರೆಸ್ ಇಟ್ಟಿದ್ದೀರಾ, ಟಿ ವಿ ಉದ್ಯೋಗವನ್ನು ಮಾಡ್ತೀರಾ ಅಥವಾ ಆ್ಯಂಕರ್ಸ್ ಇದ್ದೀರಾ, ಇವರಿಗೆ ಒಳ್ಳೆಯ ಲಾಭ ಆಗತ್ತೆ. ಲೇಖನದಲ್ಲಿ ಯಾರು ಲೇಖಕರಿದ್ದೀರಿ, ಯಕ್ಷಗಾನ ಕಲಾವಿದರಿದ್ದೀರಿ, ಇವರಿಗೂ ಕೂಡ ಧನ ಲಾಭ ಆಗತ್ತೆ. ಸ್ವಲ್ಪ ಗುಪ್ತಾಂಗದ ತೊಂದರೆಗಳಾಗ್ಬೋದು, ಕೊಲೆಸ್ಟ್ರಾಲ್ ಜಾಸ್ತಿ ಆಗ್ಬೋದು ಶರೀರದಲ್ಲಿ. ನೀವು ಸಂಧಿವಾತದಿಂದ ನಿಮಗೆ ತೊಂದರೆ ಆಗ್ಬೋದು. ಗುರು ಸಾಯಿಬಾಬರ ಅರ್ಚನೆಯಿಂದ ಅಥವಾ ಪೂಜೆಯಿಂದ ನಿಮ್ಮ ಕಷ್ಟಗಳು ನಷ್ಟ ಆಗುತ್ತೆ. ಸಮಸ್ತ ಸನ್ಮಂಗಲಾನಿ ಭವಂತು.